லக்ஷ்மி ஷோபானே ஹாடும். ಶೋಭಾನ ವಿನ್ನಿ ರೇ ಸುರಳು ಸುಮಗನಿಗೆ ಶೋಭಾನ ವಿನ್ನಿ ಸುಗುಣನಿಗೆ ಶೋಭಾನ ವಿನ್ನಿ ರೇ ತ್ರಿವಿಕ್ರಮರಾಯಗೆ ಶೋಭಾನ ವಿನ್ನಿ ಸುರಪ್ರಿಯಾಗೆ ಲಕ್ಷ್ಮೀನಾರಾಯಣರ ಚರಣಕ್ಕೆ ಶರಣಂಬೆ ಪಕ್ಷಿ ವಾಹನ್ನ ಗೆರಗುವೆ ಪಕ್ಷಿ ವಾಹನ್ನ ಗೆರಗುವೆ ಅನುದೀನ ರಕ್ಷಿಸಲಿ ನಮ್ಮ ವಧುವರರ ಪಾಲಾಸಾಗರವನ್ನ ಲೀಲೆಯಲ್ಲಿ ಕಡೆಯಲು ಬಾಲೆ ಮಹಾಲಕ್ಷ್ಮಿ ಉದಿಸಿದಳು ಬಾಲೆ ಮಹಾಲಕ್ಷ್ಮಿ ಉದಿಸಿದಳ ದೇವಿ ಪಾಲಿಸಲಿ ನಮ್ಮ ವಧುವರರ ಬೊಮ್ಮನ ಪ್ರಳಯದಲ್ಲಿ ತನ್ನರಿಸಿಯೊಡಗೂಡಿ ಸುಮ್ಮನೆಯಾಗಿ ಮಲಗೇಪ್ಪ ನಮ್ಮ ನಾರಾಯಣ ಈ ರೆಮ್ಮೆ ಗಡಿಗಡಿಗೂ ಜನ್ಮವೆಂಬುದು ಅವತಾರ ಕಂಬು ಕಂಠದ ಸುತ್ತ ಕಟ್ಟಿದ ಮಂಗಳಸೂತ್ರ ಅಂಬೂಜವೆರಡೂ ಕರೆಯುಗದಿ ಅಂಬೂಜವೆರಡೂ ಕರೆಯುಗದಿ ಧರಿಸಿ ಪೀತಾಂಬರವನ್ನುಟ್ಟು ಮೆರೆದಾಳು ಒಂದು ಕರದಿಂದ ಅಭಯವ ನೀವಳೆ ಮತ್ತೊಂದು ಕೈಯಿಂದ ವರಗಳ ಕುಂದಿಲ್ಲದ ಆನಂದ ಸಂದೋಹ ಉಣಿಸುವ ಇಂದಿರೆ ನಮ್ಮ ಸಲಹಲಿ ಪೊಳೆವ ಕಾಂಚಿಯ ದಾಮ ಉಲಿವ ಕಿಂಕಿಣಿಗಳು ನಲಿವ ಕಾಲಂದೂಗೆ ಗಲಕೆ ನಲು ನಳನಳಿಸುವ ಮುದ್ದು ಮೊಗದ ಚಲುವೆ ಲಕ್ಷ್ಮಿ ಸಲಹಲಿ ನಮ್ಮ ವಧುವರರ ರನ್ನದ ಮೊಲೆಗಟ್ಟು ಚಿನ್ನದ ಭರಣಗಳ ಚೆನ್ನ ಮಹಾಲಕ್ಷ್ಮಿ ಧರಿಸಿದಳೆ ಚೆನ್ನ ಮಹಾಲಕ್ಷ್ಮಿ ಧರಿಸಿದಳ ದೇವಿ ತನ್ನ ಮನ್ನೆಯ ವಧುವರರ ಸಲಹಲಿ ಕುಂಭಕುಚ್ಚದ ಮೇಲೆ ಇಂಬಿಟ್ಟ ಹಾರಗಳು ತುಂಬಿ ಗುರುಳ ಮುಖ ಕಮಲ ತುಂಬಿ ಗುರುಳ ಮುಖ ಕಮಲ ಮಹಾಲಕ್ಷ್ಮಿ ಜಗದಂಬೆ ವಧುವರರ ಸಲಹಲಿ ಮುತ್ತಿನ ಓಲೆಯ ನಿಟ್ಟಳೆ ಮಹಾಲಕ್ಷ್ಮಿ ಕಸ್ತೂರಿ ತಿಲಕ ಧರಿಸಿದಳೆ ಕಸ್ತೂರಿ ತಿಲಕ ಧರಿಸಿದಳ ದೇವಿ ಸರ್ವತ್ರ ವಧುವರರ ಸಲಹಲಿ ಅಂಬೂಜ ನಯನಗಳ ಬಿಂಬಾಧಾರದ ಶಶಿ ಬಿಂಬದಂತೆ ಸೇವಾ ಮೂಗುತಿ ಮಣಿಯ ಬಿಂಬದಂತೆ ಸೇವಾ ಮೂಗುತಿ ಮಣಿ ಮಹಾಲಕ್ಷ್ಮಿ ಉಂಬುದ ಕೀಯಲಿ ವಧುವರರಿಗೆ ಮುತ್ತಿ ನಕ್ಷತೆಯನ್ನಿಟ್ಟು ನವರತ್ನದ ಮಕುಟವ ನೆತ್ತಿಯ ಮೇಲೆ ಧರಿಸಿ ಹಳೆ ನೆತ್ತಿಯ ಮೇಲೆ ಧರಿಸಿದಳ ದೇವಿ ತನ್ನ ಭಕ್ತಿಯ ಜನರ ಸಲಹಲಿ ಕುಂದ ಮಂದಾರ ಜಾಜಿ ಕುಸುಮಗಳ ವೃಂದಾವ ಚಂದಾದಿ ತುರುಬೀಲಿ ತುರುಬಿದಳೆ ಕುಂದಣ ವರ್ಣದ ಕೋಮಲೆ ಮಹಾಲಕ್ಷ್ಮಿ ಕೃಪೆಯಿಂದ ವಧುವರರ ಸಲಹಲಿ ಎಂದೆಂದು ಬಾಡದ ಅರವಿಂದದ ಮಾಲೆ ಇಂದಿರೆ ಪೋಳೆವ ಕೊರಳಲ್ಲಿ ಇಂದಿರೆ ಪೋಳೆವ ಕೊರಳಲ್ಲಿ ಧರಿಸಿದಳೆ ಅವಳಿಂದು ವಧುವರರ ಸಲಹಲಿ ದೇವಾಂಗ ಪಟ್ಟಿಯ ಮೇಲೂ ಹೊತ್ತಿಗೆಯ ಬಾವೆ ಮಹಾಲಕ್ಷ್ಮಿ ಧರಿಸಿದಳೆ ಬಾವೆ ಮಹಾಲಕ್ಷ್ಮಿ ಧರಿಸಿದಳ ದೇವಿ ತನ್ನ ಸೇವಕ ಜನರ ಸಲಹಲಿ ಈ ಲಕ್ಷ್ಮಿ ದೇವಿಯ ಕಾಲುಂಗುರ ಪಲಕೆನಲು ಲೋಲಾಕ್ಷಿ ಮೆಲ್ಲಾನೆ ನಡೆತಂದಳು ಸಾಲಾಗಿ ಕುಳ್ಳಿದ್ದ ಸುರರ ಸಭೆಯ ಕಂಡು ಆಲೋಚಿಸಿದಳು ಮನದಲ್ಲಿ ತನ್ನ ಮಕ್ಕಳ ಕುಂದ ತಾನೇ ಬೇಳುವುದಕ್ಕೆ ಮನ್ನಾದಿ ನಾಚಿ ಮಹಾಲಕ್ಷ್ಮಿ ತನ್ನ ಮಾದಿಂದಲೇ ಕರೆಯದೆ ಒಬ್ಬೊಬ್ಬರ ಉನ್ನತ ದೋಷಗಳ ಎಣಿಸಿದಳು ಕೆಲವರು ತರೆಯೂರಿ ತಪಗೈದು ಪುಣ್ಯವ ಗಳಿಸಿದ್ದಾರೇನೋ ಫಲವಿಲ್ಲ ಜ್ವಲಿಸುವ ಕೋಪದಿ ಶಾಪವ ಕೊಡುವರು ಲನ್ನೆಯ ಇವರು ಒಲಿಸುವರೆ ಎಲ್ಲ ಶಾಸ್ತ್ರಗಳೋದಿ ದುರ್ಲಭ ಜ್ಞಾನವ ಕಲ್ಲಿಸಿ ಕೊಡುವ ಗುರುಗಳು ಬಲ್ಲಿದ ದನಕ್ಕೆ ಮರುಳಾಗಿ ವರಿಬ್ಬರು ಸಲ್ಲಾದ ಪುರೋಹಿತ ಕೊಳಗಾದರು ಕಾಮ ನಿರ್ಜಿತನೊಬ್ಬ ಕಾಮನಿಗೆ ಸೋತೊಬ್ಬ ಬಾಮಿನಿಯ ಹಿಂದೆ ಹಾರಿದವ ಕಾಮಾಂಧನಾಗಿ ಮುನಿಯ ಕಾಮಿನಿ ಗೆದ್ದೈನೊಬ್ಬ ಕಾಮಾದಿ ಗುರುತಲ್ಪ ಗಾಮಿಯೊಬ್ಬ ನಶ್ವೈಶ್ವರ್ಯವ ಬಯಸುವನೊಬ್ಬ ಪರಾಶ್ರಯಸಿ ಬಾಳುವ ಈಶ್ವರನೊಬ್ಬ ಹಾಸ್ಯವ ಮಾಡಿ ಹಲ್ಲ ಉದುರಿಸಿಕೊಂಡವನೊಬ್ಬ ಆದೃಶ್ಯ ಯಾಂಗ್ರಿಯೊಬ್ಬ ಒಕ್ಕಣ್ಣನೊಬ್ಬ ಮಾವನ ಕೊಂದೊಬ್ಬ ಮರುಳಾಗಿ ಹಾಗಾಡ ಹಾರ್ವನ ಕೊಂದೊಬ್ಬ ಬಳದೀದ ಜೀವರ ಕೊಂದೊಬ್ಬ ಕುಲುಗಂಡೆ ನೀಸಿದ ಶಿವನಿಂದೊಬ್ಬ ಬಯಲಾದ ಧರ್ಮ ಉಂಟೊಬ್ಬನಲ್ಲಿ ಹೆಮ್ಮೆಯ ಹೆಸರಿಗೆ ಅಮ್ಮಮ್ಮ ತಕ್ಕ ಗುಣವಿಲ್ಲ
ಕ್ಷಮೆಯ ಬಿಟ್ಟೊಬ್ಬ ನರಕದಲ್ಲಿ ಜೀವರ ಮರ್ಮವ ಮೆಟ್ಟಿ ಕೊಲಿಸುವ ಕಳನಂತ ಒಬ್ಬ ತನಗೆ ಸಲ್ಲದ ಭಾಗ್ಯವ ಬಲ್ಲಿದ ಗಂಜಿ ಬರಿಗೈದ ದುರ್ಲಭ ಮುಕ್ತಿಗೆ ದೂರವೆಂದೆನಿಸುವ ಪಾತಾಳ ತಾಳಕ್ಕೆ ಇಳಿದ ಗಡ ಎಲ್ಲರಾಯುಷ್ಯವ ಶಿಂಶುಮಾರ ದೇವ ಸಲ್ಲೀಲೆಯಿಂದ ತೊಲಗಿಸುವ ಒಲ್ಲೆ ನಾನಿವರ ನಿತ್ಯ ಮುತ್ತೈದೆ ಎಂದು ಬಲ್ಲವರನ್ನೇ ಬಚ್ಚಿದರು ಪ್ರಕೃತಿಯ ಗುಣದಿಂದ ಕಟ್ಟು ಬೆಳೆದ ನಾನಾ ವಿಕೃತಿಗೊಳಗಾಗಿ ಭವದಲ್ಲಿ ಸುಖ ದುಃಖ ಉಂಬ ಬೊಮ್ಮದಿ ಜೀವರು ದುಃಖಕ್ಕೆ ದೂರಾಳೆನಪ ಎನಗಣೇ ಒಬ್ಬ ನವನ ಮಗ ಮತ್ತೊಬ್ಬ ನವನ ಮಗ ಒಬ್ಬ ನವನ ಗಯ ಶಯನಾಹ ಒಬ್ಬ ನವನ ಪೊರೆವ ಮತ್ತಿಬ್ಬರ ಗನ್ನಿ ಅವನಂಜಿ ಅಬ್ಬಾರ ದವಲಾಗ ಸುಳಿವಾರು ಒಬ್ಬ ನವನ ನಾಮ ಕಂಜಿ ಬೆಚ್ಚುವ ಗಡ ಸರ್ಬರಿಗಾವ ಅಮೃತವ ಸರ್ಬರಿಗಾವ ಅಮೃತವನುಸುವ ಅವನೊಬ್ಬನೇ ನಿರನಿಷ್ಠ ನಿರವದ್ಯ ನಿರನಿಷ್ಠ ನಿರವದ್ಯ ಎಂಬ ಶ್ರುತ್ಯರ್ಥವ ಒರೆದು ನೋಡಲು ನರಹರಿಗೆ ನರಕ ಯಾತನೆ ಸಲ್ಲ ದುರಿದಾತಿ ದೂರನಿಗೆ ಮರುಳಾಮನ ಬಂದಂತೆ ನುಡಿಯದಿರು ಒಂದೊಂದು ಗುಣಗಳು ಇದ್ದಾವು ಇವರಲ್ಲಿ ಸಂದೇಹಿಸಿವೆ ಬಹುದೋಷ ಮುಂದೆಳ್ಳಲಿಷ್ಟದೆ ಮುಕುಂದನೇ ತನಗೆಂದು ಇಂದಿರೆ ಪತ್ಯ ನೆನೆದಾಳು ದೇವರ್ಷಿ ವಿಪ್ರರ ಕೊಂದು ತನ್ನು ತರದುಳಿಟ್ಟು ತಿರ್ವಿದ್ರ ಹರಿಗೆ ದುರಿತಾಪ ಭಾವಜ್ಞರೆಂಬರೆ ಆಲದೆಲಿಯ ಮೇಲೆ ಶಿವನ ಲಿಂಗವೇ ನೆನೆಸುವರು ಹಸಿತೃ ಶೇಜರ ಮರಣ ರೋಗ ರುಜಿನಗಳೆಂಬ ಅಸುರ ಪಿಶಾಚಿಗಳ ಭಯವೆಂಬ ವ್ಯಸನ ಬರಬಾರದು ಎಂಬ ನಾರಾಯಣನಿಗೆ ಪಶು ಮೊದಲಾಗಿ ನೆಲೆಯಾದು ತಾ ದುಃಖಿಯಾದರೆ ಸುರರಾರ್ತಿಯ ಕಳೆದು ಮೋದಾವಿಯುದಕ್ಕೆ ದರೆಗಾಗಿ ಮಾಧವ ಬಾಹನೆ ಕೆಸರಳು ಮುಳುಗಿದವ ಪರರಾಬಾದಿಪ ಕೆಸರ ಬಿಡಿಸುವನೇ ಬೊಮ್ಮನಾಲಯದಲ್ಲಿ ಇದ್ದವಗೆ ಲಯವುಂಟೆ ಜನ್ಮಾಲಯವಿಲ್ಲದವನಿಗೆ ಅಮ್ಮಿಯ ನುಡಿಸಿದ್ದ ಯಶೋದೆಯಾಗಿದ್ದಾಳೆ ಅಮ್ಮ ಇವಗೆ ಹಸಿ ತೃಷಿಯುಂಟೆ ಆಗ ಭಕ್ಷ್ಯ ಭೋಜ್ಯ ವಿತ್ತು ಪೂಜಿಸುವ ಏ ಯೋಗಿಗಳಿಗುಂಟೆ ಧನಧಾನ್ಯ ಆಗ ದೊರಕೊಂಬುದೇ ಪಾಕ ಮಾಡುವ ವಹ್ನಿ ಮತ್ತಾಗ ಲೆಲ್ಲಿಹುದು ವಿಚಾರಿಸಿರು ರೋಗವ ನೀವ ವಾತ ಪಿತ್ತ ಶ್ಲೇಷ್ಮ ಆಗ ಕೂಡುವುದೇ ರಮೆಯೋಡನೆ ಭೋಗಿಸುವವಗೆ ದುರಿತವ ನೆನೆವರೆ ಈ ಗುಣ ನಿಧಿಗೆ ಎಣೆಯುಂಟೆ ರಮ್ಯ ದೇವಿಯರ ನಪ್ಪಿಕೊಂಡಿಪ್ಪುದು ರಮ್ಯೆಯ ರಸೆಗೆ ರತಿ ಕಾಣಿರೋ ಅಮ್ಮೋಗ ವೀರ್ಯವು ಚಲಿಸಿದರೆ ಪ್ರಳಯದಲ್ಲಿ ಕುಮಾರರ್ಯಾಕೆ ಜನಿಸರು ಏಕತ್ರ ನಿರ್ಣೀತ ಶಾಸ್ತ್ರಸ್ಥ ಪರತ್ರಾಪಿ ಬೇಕೆಂಬ ನ್ಯಾಯವ ತಿಳಿದುಕೋ ಶ್ರೀಕೃಷ್ಣನೊಬ್ಬನೆ ಸರ್ವದೋಷಕ್ಕೆ ಸಿಲುಕನೆಂಬುದು ಸಲಹಲಿಕೆ ಎಲ್ಲ ಜಗವಾನುಂಗಿ ದಕ್ಕಿಸಿಕೊಂಡವಗೆ ಸಲ್ಲದು ರೋಜ ರುಜುನಾವು ಬಲ್ಲ ವೈದ್ಯರ ಕೇಳಿ ಆಜಿದ್ದಿ ಮೂಲವಲ ದಿಲ್ಲಿ ಸಮಸ್ತ ರುಜುನಾವು ಇಂಥ ಮೂರುತಿಯ ಒಳಗೊಂಬೆ ನರಕ ಬಹುಪ್ರಾಂತ ನೀನಲ್ಲಿಂದ ತೋರಿಸುವಲೋ ಸಂತೆಯ ಮರುಳ ಹೋಗೇಲೋ ನಿನ್ನ ಮಾತ ಸಂತಾರ ಕೇಳಿ ಸೊಗಸಾರು ಶ್ರೀನಾರಾಯಣರ ಜನನಿ ಜನಕರ ನಾನೆಂಬ ವಾದಿ ನುಡಿಯಲು ಜಾಣರ ದಾರಿಂದಿಯ ಮೂಲ ರೂಪವ ತೋರಿ ಶ್ರೀನರಸಿಂಹ ಅವತಾರ ಅಂಬುದಿಯ ಉದಕದಲ್ಲಿ ಒಡೆದು ಮೂಡಿದ ಕೂರ್ಮಾಳೆಂಬ ಶ್ರೀಹರಿಯ ಪಿತನಾರು ಎಂಬ ಶ್ರೀಹರಿಯ ಪಿತನಾರು ಅದರಿಂದ ಸ್ವಯಂಭೂಗಳೆಲ್ಲ ಅವತಾರ ದೇವಕಿಯ ಗರ್ಭದಲ್ಲಿ ದೇವನ ಅವತರಿಸಿದ ಭಾವನು ಬಲ್ಲ ವಿವೇಕಿಗಳು ಈ ವಸುದೆಯೊಳಗೆ ಕೃಷ್ಣಗೆ ಜನ್ಮವ ಆವ ಪರಿಯಲ್ಲಿ ನುಡಿಯುವೆಯೋ ಆವಳಿಸುವಾಗ ಯಶೋದ ದೇವಿಗೆ ದೇವ ತನ್ನೊಳಗೆ ಹುದುಗಿದ್ದ ಭುವನವೆಲ್ಲವ ತೋರಿದುದಿಲ್ಲವೇ ಆ ವಿಷ್ಣು ಗರ್ಭದೊಳಗುವನೆ ಆನೆಯ ಮಾನದಲ್ಲಿ ಅಡಗಿಸುವರುಂಟೆ ಅನೇಕ ಕೋಟಿ ಅಜಾಂಡವ ಅಣುರೋಮ ಕೋಪದಲ್ಲಿ ಆಳ್ದ ಶ್ರೀಹರಿಯ ಜನನಿ ಜಠರವು ಒಳಗೊಂಬುದೇ ಅದರಿಂದ ಕೃಷ್ಣನಿಗೆ ಜನ್ಮವೆಂಬುದು ಸಲ್ಲ ಮದನಾನ ನೀವ ಕುಮಾರನು ಕದನಾದಿ ಕಣೆಗಳ ಇವನಾದೇ ಸೇಗುವನೆ ಸುಧತೀರಿ ಇವನಿಂತು ಸುಲಕುವನೆ ಅದರಿಂದ ಕೃಷ್ಣನಿಗೆ ಪರನಾರಿ ಸಂಗಾವ ಕೋವಿದರಾದ ಬುಧರು ನೋಡಿವರೆ
ಸದರವೇ ಈ ಮಾತು ಸರ್ವ ವೇದಂಗಳು ಮುದದಿಂದ ನಾವು ಸ್ತುತಿಸುವೆವು. ಎಂದ ಭಾಗವತದ ಚಂದದ ಮಾತನು ಮಂದ ಮಾನವ ಮನಸ್ಸಿಗೆ ತಂದು ಕೋ ಜಗಕ್ಕೆ ಕೈವಲ್ಯ ವಿವ ಮುಕುಂದಗೆ ಕುಂದು ಕೊರ್ತೆ ಸಲ್ಲ. 10 ವರ್ಷದ ಕೆಳಗೆ ಮಕ್ಕಳಾಟಿಕೆಯಲ್ಲಿ ಚಿತ್ತ ಸ್ತ್ರೀಯರಿಗೆ ಎರಗುವುದೇ ಅರ್ಥಿಯಿಂದ ಅರ್ಚಿಸಿದ ಗೋಕುಲದ ಕನ್ಯೆಯರ ಸತ್ಯ ಸಂಕಲ್ಪ ಬೆರೆದಿದ್ದ. 10 ಮತ್ತಾರು ಸಾಸಿರ ಸ್ತ್ರೀಯರಲ್ಲಿ 10 ಹತ್ತೆ ನೀಪಾಕ್ರಮದಿಂದ ಪುತ್ರರ ವೀರ್ಯದಲ್ಲಿ ಸೃಷ್ಟಿಸಿದವರುಂಟೆ ಅರ್ಥಿಯ ಸೃಷ್ಟಿ ಹರಿಗೆಯಿದು. ರೋಮ ರೋಮ ಕೋಪ ಕೋಟಿ ವೃಂಕಂಗಳ ನಿರ್ಮಿಸಿ ಗೋಪಾಲರ ತೆರಳಿಸಿದ ನಮ್ಮ ಶ್ರೀಕೃಷ್ಣ ಮಕ್ಕಳ ಸೃಜಿಸುವ ಮಹಿಮೆ ಬಲ್ಲವರಿಗೆ ಸಲಹಲಿಕೆ. ಮಣ್ಣನೇಕೆ ಮಧ್ಯೆ ಎಂಬ ಯಶೋದೆಗೆ ಸಣ್ಣ ಬಾಯೊಳಗೆ ಜಗಂಗಳ ಕಣ್ಣಾರೆ ತೋರಿದ ನಮ್ಮ ಶ್ರೀಕೃಷ್ಣನ ಗನ್ನಾತೆ ಬಲ್ಲವರಿಗೆ ಸಲಹಲಿಕೆ. ನಾರದ ಸನಕಾದಿ ಮೊದಲಾದ ಯೋಗಿಗಳು ನಾರಿಯರಿಗೆ ಮರುಳಹಾರೆ ಓರಂತೆ ಶ್ರೀಕೃಷ್ಣ ನಡಿಗೆರೆಗುವರೆ ಆರಾಧಿಸುತ್ತಾ ಬಜ್ಜುವರೆ. ಅಂಬುಜ ಸಂಭವ ತ್ರೆಂಬಕ ಮೊಗಲಾದ ನಂಬಿದವರಿಗೆ ವರವೇತ್ತ ಸಂಭ್ರಮದ ಸೂರಾರು ಎಳ್ಳಷ್ಟು ಕೋಪಕ್ಕೆ ಎಂಬಿದ್ದ ರೀವನ ಬಜಿಸುವರೆ. ಆವನುಂಗುಷ್ಟವ ತೊಳೆದ ಗಂಗಾದೇವಿ ಪಾವನಳೆನಿಸಿ ಮೆರೆಯಳೆ ಜೀವನ ಸೇರುವ ಪಾಪವ ಕಳೆವಳು ಈ ವಾಸುದೇವಗೆ ಎಣೆಯುಂಟೆ. ಕಿಲ್ಬೀಷವಿದ್ದಾರೆ ಅಗ್ರ ಪೂಜೆಯನು ಸರ್ಬರಾಯರ ಸಭೆಯೊಳಗೆ ಒಬ್ಬಿದ ಮನದಿಂದ ಧರ್ಮಜ ಮಾಡುವನೇ ಕೊಬ್ಬಾದೀರೆಲೋ ಪರವಾದಿ. ಸಾವಿಲ್ಲದ ಹರಿಗೆ ನರಕಾಯ ತನಿಸಲ್ಲ ಜೀವಂತರಿಗೆ ನರಕದಲ್ಲಿ ನೋವಾನಿವನು ನಿಮ್ಮ ಯಮ ದೇವನು ಗೋವಾನಿ ಹರಿಯ ಗುಣವರಿಯ. ನರಕ ಬಾಳುವ ಯಮ ಧರ್ಮರಾಯ ತನ್ನ ನರ್ಜನ್ಮದೊಳಗೆ ಪೊರಳಿಸಿ ಮರಳಿ ತನ್ನ ರಕದಲ್ಲಿ ಪೊರಳಿಸಿ ಕೊಲುವನು ಕುರುಳಿನ ಕುಹಾಕ ಕೊಳದಲ್ಲಿ. ಬೊಮ್ಮನ 100 ವರ್ಷ ಪರ್ಯಂತ ಪ್ರಳಯದಲ್ಲಿ ಸುಮ್ಮನೆಯಾಗಿ ಮಲಗಿಪ್ಪ ನಮ್ಮ ನಾರಾಯಣರಿಗೆ ಹಸಿದ್ರು ಶೇಚರ ಮರಣ ದುಷ್ಕರ್ಮ ದುಃಖಗಳ ತುಡಿಸುವರೆ. ರಕ್ಕಸರಸ್ತ್ರಗಳಿಂದ ಗಾಯ ಒಡೆಯದೆ ಅಕ್ಷಯ ಕಾಯದೆ ಶ್ರೀಕೃಷ್ಣ ತುಚ್ಛಾಯಮ ಭಟರ ಶಸ್ತ್ರ ಕಳಕುವನಲ್ಲ ಉಚ್ಚಾನಿ ಹರಿಯ ಗುಣವರಿಯ. ಕಿಚ್ಚ ನುಂಗಿದನು ನಮ್ಮ ಶ್ರೀಕೃಷ್ಣನು ತುಚ್ಚ ನರಕದೊಳಗೆ ಅನಲನಿಗೆ ಮೆಚ್ಚುವನಲ್ಲ ಅದರಿಂದ ಬಾಗೆ ನರಕ ಮೆಚ್ಚುವರಲ್ಲ ಬುದರೆಲ್ಲ. ಮನೆಯಲ್ಲಿ ಕ್ಷಮೆಯ ತಾಳ್ದ ವೀರ ಭಟ್ಟ ರಣರಂಗದಲ್ಲಿ ಕ್ಷಮಿಸುವನೆ ಅಣುವಾಗಿ ನಮ್ಮ ಹಿತಕ್ಕೆ ಮನದೊಳಗಿನ ಕೃಷ್ಣ ಮುನಿವ ಕಾಲಕ್ಕೆ ಮಹತಾಹ. ತಾಯ ಪೊಟ್ಟಿಯಿಂದ ಮೂಲ ರೂಪ ತೋರಿ ಆಯುಧ ಸಹಿತ ಪೊರವಂಟ ನ್ಯಾಯ ಕೋವಿದರು ಪೊಟ್ಟದ ನೆಂಬಾರೆ ಬಾಯಿಗೆ ಬಂದಂತೆ ಬಹುಳಾದೀರು. ಉಟ್ಟ ಪೀತಾಂಬರ ತೊಟ್ಟ ಭೂಷಣಗಳು ಇಟ್ಟ ನವರತ್ನಾದ ಕಿರೀಟವು ಮೆಟ್ಟಿದ ಕೂರು ಹಾಯದಿಯಲ್ಲಿ ತೋರಿದ ಶ್ರೀ ವಿಠಲ ಪೊಟ್ಟಿದ ನೆನಬಹು. ಋಷಿ ಸ್ತಂಭ ಮೇಷ ಮೈಷ ಮೂಷಕ ವಾಹನವೇರಿ ಮಾತಿ ಸಾರಂತೆ ಸುಳಿವ ಸುರರೆಲ್ಲ ಯಸೇವ ದೇವ ಶಾನರ ಸಾಸಕ್ಕೆ ಮಣಿದಾರು ಕುಸುಮಾನವನಿಗೆ ಸರಿಯುಂಟೆ. ಒಂದೊಂದು ಗುಣಗಳು ಇದ್ದಾವು ಇವರಲ್ಲಿ ಸಂದೇಣಿ ಬೇಸಿಕೋ ಬಹುದೋಷ ಕುಂದೆಳ್ಳಷ್ಟಾದ ಮುಕುಂದನೇ ತನಗಿಂದು ಇಂದಿರಾ ಪತಿಯ ನೆನೆದಾಳು. ಇಂತು ಚಿಂತಿಸಿ ರಮೇ ಸಂತಾರಾಮನ ಪದವ ಸಂತೋಷ ಮನದಿ ನೆನೆವುತ್ತ ಸಂತೋಷ ಮನದಿ ನೆನೆವುತ್ತ ತನ್ನ ಶ್ರೀಕಾಂತ ನಿದ್ದಡೆಗೆ ನಡೆದಾಳು. ಕಂದರ್ಪ ಕೋಟಿಗಳ ಗೆಲುವ ಸೌಂದರ್ಯದ ಚಂದವಾಗಿದ್ದ ಚೆಲುವನ ಇಂದಿರೆ ಕಂಡು ಇವನೇ ತನಗೆ ಪತಿ ಎಂದವನ ಬಳಿಗೆ ನಡೆದಾಳು. ಇತ್ತರದ ಸೂರರ ಸುತ್ತ ನೋಡುತ್ತಾ ಲಕ್ಷ್ಮೀ ಚಿತ್ತವ ಕೊಡದೆ ನಸುನಗುತ ಚಿತ್ತವ ಕೊಡದೆ ನಸುನಗುತ ಬಂದು ಪುರುಷೋತ್ತಮನ ಕಂಡು ನಮಿಸಿದಳು. ನಾನಾ ಕುಸುಮಗಳಿಂದ ಮಾಲೆಯದ ಮಾಲೆಯ ಶ್ರೀನಾರಿ ತನ್ನ ಕರದಲ್ಲಿ ಪೀನಾ ಕಂದರದ ತ್ರಿವಿಕ್ರಮರಾಯನ ಕೊರಳಿನ ಮೇಲಿಟ್ಟು ನಮಿಸಿದಳು. ಪುಟ್ಟ ಬೊಂಬೊಟ್ಟೆಯು ತೊಟ್ಟಾಂಬರಣಗಳು ಇಟ್ಟ ನವರತ್ನದ ಮುಕುಟವು
ದುಷ್ಟಮರ್ದನನೆಂಬ ಕಡೆಯ ಪಿಂಡೆಗಳೆ ಒಟ್ಟಿಗ ಹರಿಗೆ ವಧುವಾದಳು. ಕೊಂಬು ಚೊಂಬು ಕಹಳೆಗಳು ತಾಳ ಮದ್ದಲೆಗಳು ತಂಬಾಟೆ ಬೇರಿ ಪಾಠಗಳು ಬೋಂ ಬೋಂ ಎಂಬ ಶಂಕ ಡೌಳಿ ಮೌರಿಗಳು ಅಂಬುದಿಯ ಮನೆಯಲ್ಲಿ ಎಸೆದವು. ಅರ್ಘ್ಯಾಪಾದ್ಯ ಚಮನ ಮೊದಲಾದ ಷೋಡಶ ನರ್ಘ್ಯ ಪೂಜೆಯಲ್ಲಿದ್ದ ನಳಿಯಂಗೆ ಒಗ್ಗಿದ ಮನದಿಂದ ದಾರೇಯರಾನೆ ಸಿಂಧು ಸದ್ಗತಿಯೆತ್ತು ಸಲಹೆಂದ ವೇದೋಕ್ತ ಮಂತ್ರ ಹೇಳಿ ವಸಿಷ್ಠ ನಾರದ ಮೊದಲಾದ ಮುನೀಂದ್ರ ಮುದದಿಂದ ವಧುವರರ ಮೇಲೆ ಶೋಭನ ದಕ್ಷತೆಯನ್ನು ಮೋದ ಬೀದುತ್ತಾ ತಳಿದಾರು. ಸಂಭ್ರಮದಿಂದ ಬರದಿ ದುಂದುಬಿ ಮೊಳಗಲು ತುಂಬೂರು ನಾರದರು ಸ್ತುತಿಸುತ್ತ ತುಂಬೂರು ನಾರದರು ಸ್ತುತಿಸುತ್ತ ಪಾಡಿದರು ಪೀತಾಂಬರಧಾರಣ ಮಹಿಮೆಯ ದೇವನಾರಿಯರೆಲ್ಲ ಬಂದೊದಿಗೆ ಪಾಠಕರು ಓವಿ ಪಾಡುತ್ತಾ ಕುಣಿದರು. ದೇವತರುವಿನ ಹೂವಿನ ಮಳೆಗಳ ಶ್ರೀವರ್ಣ ಮೇಲೆ ಕರೆದರು. ಮುತ್ತು ರತ್ನಗಳಿಂದ ಕೆತ್ತಿಸಿದ ಸೇಯ ನವರತ್ನ ಮಂಟಪದಿ ಪಸರಿಸಿ ರತ್ನ ಮಂಟಪದಿ ಪಸರಿಸಿ ಕೃಷ್ಣನ ಮುತ್ತೈದೆಯರೆಲ್ಲ ಕರೆದರು. ಶೇಷ ಶಯನನೇ ಬಾ ದೋಷ ದೂರ ನೇ ಬಾಸುಕ ಕಾಯ ಹರಿಯೇ ಬಾ ಬಾಸುರ ಕಾಯ ಹರಿಯೇ ಬಾ ಶ್ರೀಕೃಷ್ಣ ವಿಲಾಸದಿಂದೆಮ್ಮ ಹಸೆಗೆ ಬಾ ಕಂಜಾಲೋಚನನೇ ಬಾ ಮಂಜುಳ ಮೂರ್ತಿಯೇ ಬಾ ಕುಂಜಾರ ವರದಾಯಕನೇ ಬಾ ಕುಂಜಾರ ವರದಾಯಕನೇ ಬಾ ಶ್ರೀಕೃಷ್ಣ ನಿರಂಜನ ನಮ್ಮ ಹಸೆಗೆ ಬಾ. ಆದಿಕಾಲದಲ್ಲಿ ಆಲದೆಲೆಯ ಮೇಲೆ ಶ್ರೀದೇವಿಯ ರುಡುಗೂಡಿ ಪವಡಿಸಿದ ಶ್ರೀಕೃಷ್ಣ ಮೋದದಿಂದೆಮ್ಮ ಹಸೆಗೆ ಬಾ. ಆದಿ ಕಾರಣನಾಗಿ ಆಗ ಮಲಗಿದ್ದು ಮೋದ ಜೀವರ ತನ್ನ ಉದರದಲ್ಲಿ ಹಿಂಬಿಟ್ಟ ಆನಾದಿ ಮೂರುತಿಯೇ ಹಸೆಯೇ ಬಾ. ಚಿನ್ಮಯ ನೇನಿಪ ನಿಮ್ಮ ಮನೆಗಳಲ್ಲಿ ಜ್ಯೋತಿರ್ಮಯವಾದ ಪದ್ಮದಲ್ಲಿ ರಮ್ಮೆಯರುಡುಗೂಡಿ ರಮಿಸುವ ಶ್ರೀಕೃಷ್ಣ ನಮ್ಮ ಮನೆಯ ಹಸೆಯೇ ಬಾ. ನಾನಾವತಾರದಲ್ಲಿ ನಂಬಿದರ ಸುರರಿಗೆ ಆನಂದ ವಿವಾ ಕರುಣೀ ಬಾ ಶ್ರೀಕೃಷ್ಣ ಶ್ರೀನಾರಿಯೊಡನೆ ಹಸೆಗೆ ಬಾ. ಬೊಮ್ಮನ ಮನೆಯಲ್ಲಿ ರನ್ನ ಪೀಠದಿ ಕುಳಿತು ಬೊಮ್ಮನದಿ ನೇಹಾವ ಮಾಡುವ ನಿರ್ಮಲ ಪೂಜೆಯ ಕೈಗೊಂಬ ಶ್ರೀಕೃಷ್ಣ ಪಾರೆಮ್ಮ ಮೂರುತಿಯ ಹಸೆಗೆ ಬಾ. ಮುಖ್ಯ ಪ್ರಾಣನ ಮನೆಯಲ್ಲಿ ಭಾರತಿ ದೇವಿಯಾಗ ಡಿಕ್ಕಿ ಬಡಿಸಿದ ರಸಾಯನವ ಸಕ್ಕರೆ ಗೂಡಿದ ಪಾಯಸ ಸವಿಯುವ ರಕಸ ವೈರಿಯೇ ಹಸೆಗೆ ಬಾ. ರುದ್ರನ ಮನೆಯಲ್ಲಿ ರುದ್ರಾಣಿ ದೇವಿಯರು ಭದ್ರ ಮಂಟಪದೇ ಕುಳ್ಳರಿಸಿ ಸ್ವಾದ್ವನ್ನಂಗಳ ಬಡಿಸಲು ಕೈಗೊಂಡ ಮುದ್ದು ನರಸಿಂಹ ಹಸೆಗೆ ಬಾ. ಗರುಡನ ಮೇಲೇರಿ ಗಗನ ಮಾರ್ಗದಲ್ಲಿ ತರತರದಿ ಸ್ತುತಿ ಬಾ ಸುರಸ್ತ್ರೀಯರ ಮೆರೆವ ಗಂಧರ್ವರ ಗಾನವ ಸವಿಯುವ ನರಹರಿ ನಮ್ಮ ಹಸೆಗೆ ಬಾ. ನಿಮ್ಮಣ್ಣನ ಮನೆಯ ಸುಧರ್ಮ ಸಭೆಯಲ್ಲಿ ಉಮ್ಮೆಯ ರಸ ನಮಿಸಿದ ಧರ್ಮ ರಕ್ಷಕ ನೆನಿಪ ಶ್ರೀ ಕೃಷ್ಣ ಕುಪಿಯಿಂದ ಬಾರಮ್ಮ ಮೂರುತಿಯ ಹಸೆಗೆ ಬಾ. ಇಂದ್ರನ ಮನೆಗೋಗಿ ಅತಿಥಿಗೆ ಕುಂಡಲವಿತ್ತು ಅಂದಾದ ಪೂಜೆಯ ಕೈಗೊಂಡು ಸುರತರುವ ಇಂದಿರಾಗಿತ್ತೆ ಹರಿಯೇ ಬಾ. ನಿಮ್ಮ ನೆನೆವ ಮುನಿ ಹೃದಯದಲ್ಲಿ ನೆಲೆಸಿದ ಧರ್ಮ ರಕ್ಷಕ ನೆನೆಸುವ ಸಮ್ಮತವಾಗಿದ್ದ ಪೂಜೆಯ ಕೈಗೊಂಡ ನಿಸ್ಸೀಮ ಮಹಿಮ ಹಸೆಗೆ ಬಾ. ಮುತ್ತಿನ ಸತ್ತಿಗೆ ನವರತ್ನ ಶಾಮರ ಸುತ್ತಾನ ಲೀವ ಸುರಸ್ತ್ರೀಯರ ನೃತ್ಯವ ನೋಡುತ್ತ ಚಿತ್ರವ ದ್ಯಂಗಳ್ಳ ಸಂಪತ್ತಿನ ಹರಿಯೇ ಹಸೆಗೆ ಬಾ. ಎನಲು ನಗುತ್ತ ಬಂದು ಹಸೆಯ ಮೇಲೆ ವನಿತೆ ಲಕ್ಷ್ಮೀಯ ಒಡಗೂಡಿ ಅನಂತ ವೈಭವದಿ ಕುಳಿತ ಕೃಷ್ಣಗೆ ನಾಲ್ಕು ದಿನ ಉತ್ಸವ ನಡೆಸಿದರು. ಅತ್ತರೆ ನೀಪ ಗಂಗೆ ಯಮುನೆ ಸರಸ್ವತಿ ಭಾರತಿ ಮೊದಲಾದ ಸುರಸ್ತ್ರೀಯರು ಮುತ್ತಿ ನಕ್ಷತೆಯನ್ನು ಶೋಭಾನ ವಿನುತಲಿ ತಮ್ಮ ಆರ್ತಿಯಾಳಿಯಾಗೆ ತಳಿದರು. ರತ್ನಾಧಾರತಿಗೆ ಸುತ್ತ ಮುತ್ತಾನೆ ತುಂಬಿ ಮುತ್ತೈದೆಯಾರೆಲ್ಲ ದವಳದ ಪದನ ಪಾಡುತ್ತಲೆತ್ತಿದ ಸಿರಿವರಗೆ ಬೊಮ್ಮ ತನ್ನರಸಿ ಕೂಡೆ ಬಂದರಗಿದ ಉಮ್ಮೆಯ ರಸ ನಮಿಸಿದ ಅಮ್ಮರರೆಲ್ಲರೂ ಬಗೆ ಬಗೆ ಉಡುಗೊರೆಗಳ
ರಮ್ಯ ರಸದೇ ಸಲಿಸಿದರು ಸತ್ಯಲೋಕದೆ ಬೊಮ್ಮ ಕೌಸ್ತುಭ ರತ್ನವನಿತ ಮುಕ್ತಾಸುರರು ಮದದಿಂದ ಮುತ್ತಿನ ಕಂಠಿ ಸರ್ವ ಮುಖ್ಯ ಪ್ರಾಣಗಿತ್ತ ಮಸ್ತಕದ ಮಣಿಯ ಶಿವಗೀತ ತನ್ನರಸಿ ಕೂಡೆ ಸವಿನೋಡಿ ನುಡಿವಾಗ ವದನದಲಗಿದ್ದ ಕೆಂಡದಂತೆ ವಹನಿ ಪ್ರತಿಷ್ಠೆಯ ಮಾಡಿ ಅವನೊಳಗಿದ್ದ ತನ್ನ ಹುತಿಯಿತ್ತ ಸುರರಿಗೆ ಉಬ್ಬಿದ ಕಳರೋಡಿಸಿ ಅಮೃತಾನ ಊಟಕ್ಕೆ ಉಬ್ಬಿದ ಹರ್ಷದಿ ಉಣಿಸಲು ಉಬ್ಬಿದ ಹರ್ಷದಿ ಉಣಿಸಬೇಕೆಂದು ಸಿಂಧು ಸರ್ಬರಿಗೆಡಿಯ ಮಾಡಿಸಿದ ಮಾವನ ಮನೆಯಲ್ಲಿ ದೇವರಿ ಗೌತಣವ ದಾನವರು ಕೆಡಿಸಿದ ಬಿಡರೆಂದು ದಾನವರು ಕೆಡಿಸದೆ ಬಿಡರೆಂದು ಶ್ರೀಕೃಷ್ಣ ದೇವ ಸ್ತ್ರೀ ವೇಷವ ಧರಿಸಿದ ತನ್ನ ಸೌಂದರ್ಯದಿಂದುನ್ನತ ಮಯವಾದ ಲಾವಣ್ಯದಿ ಮೆರೆವ ನಿಜಪತಿಯ ಹೆಣ್ಣು ರೂಪ ಕಂಡು ಕನ್ಯೆ ಮಹಾಲಕ್ಷ್ಮಿ ಇವಗನ್ಯಾರೇಕೆಂದು ಬೆರಗಾದಳು ಲಾವಣ್ಯಮಯವಾದ ಹರಿಯ ಸ್ತ್ರೀ ವೇಷಕ್ಕೆ ಬಾವಕಿಯಾರೆಲ್ಲ ಮರುಳಾಗೆ ಮಾವರ ಸುದೆಯ ಕ್ರಮದಿಂದ ಬಿಡಿಸಿ ತನ್ನ ಸೇವಕ ಸುರರಿಗೊಳಿಸಿದ ನಾಗನ ಮೇಲೆ ತಾ ಮಲಗಿದ್ದಾಗ ಆಗಲೇ ಜಗವ ಜತನಾದಿ ಆಗಲೇ ಜಗವ ಜತನಾದಿ ತರಿಸೆಂದು ನಾಗ ಬಲಿಯ ನಡೆಸಿದರು ಕ್ಷುದಯ ಕಳೆವ ನವರತ್ನದ ಮಾಲೆಯ ಮುದದಿಂದ ವಾರಿ ದೇವಿದಿಗೆತ್ತ ಚದುರಹಾರ ಭವಾಯು ದೇವರಿಗೆತ್ತ ವಿಧುವಿನ ಕಲೆಯ ಶಿವಗೀತ ಶಕ್ರ ಮೊದಲಾದ ದಿಕ್ಪಾಲ ಕರಿಗೆ ಸೊಕ್ಕಿದ ಚೌದಂತ ಗಜಂಗಳ ಉಕ್ಕಿದ ಮನದಿಂದ ಕೊಟ್ಟ ವರುಣ ದೇವ ಮಧುಮಕ್ಕಳ ಆಯುಷ್ಯವ ಬೆಳೆಸೆಂದ ಮತ್ತೆ ದೇವೇಂದ್ರಗೆ ಪಾರಿಜಾತವನಿತ್ತ ಚಿತ್ತವ ಸೆಳವ ಅಪ್ಸರ ಸ್ತ್ರೀಯರ 10,000 ಕೊಟ್ಟ ವರುಣ ದೇವ ಹರಿಯ ಭಕ್ತ ಮನದಲ್ಲಿ ಬೆಳೆಸೆಂದ ಪೊಳೆವ ನವರತ್ನದ ರಾಶಿಯ ತೆಗೆದು ಉಳಿದ ಅಮರರಿಗೆ ಸಲ್ಲಿಸಿದ ಉಳಿದ ಅಮರರಿಗೆ ಸಲ್ಲಿಸಿದ ಸಮುದ್ರ ಕಳುಹಿದ ನವರ ಮನೆ ಮನೆಗೆ ಉನ್ನತ ನವರತ್ನ ಮಯವಾದ ಅರಮನೆಯ ಚನ್ನೆ ಮಗಳಿಂದ ವಿರಚಿಸಿ ತನ್ನ ಅಳಿಯನಿಗೆ ಸ್ಥಿರವಾಗಿ ಮಾಡಿಕೊಟ್ಟು ಇನ್ನೊಂದು ಕಡೆಯಾಡಿ ಎಡದಂತೆ ಹಯವದನ ತನ್ನ ಪ್ರಿಯಳಾದ ಲಕ್ಷ್ಮಿಗೆ ಜೈವಿತ್ತ ಕ್ಷೀರಾಂಬುದಿಯಲ್ಲಿ ಜೈವಿತ್ತ ಕ್ಷೀರಾಂಬುದಿಯಲ್ಲಿ ಶ್ರೀಕೃಷ್ಣ ದೈರಿ ನಮ್ಮೆಲ್ಲರ ಸಲಹಾಲಿ ಈ ಪದನ ಮಾಡಿದ ವಾದಿರಾಜ ಮುನಿಗೆ ಶ್ರೀಪತಿಯಾದ ಹಯವದನ ತಾಪವ ಕಳೆದು ತನ್ನ ಶ್ರೀಚರಣದ ಸಮೀಪದಲ್ಲಿಟ್ಟು ಸಲಹಾಲಿ ಇಂತು ಸ್ವಪ್ನದಲ್ಲಿ ಕೊಂಡಾಡಿಸಿಕೊಂಡ ಲಕ್ಷ್ಮೀಕಾಂತನ ಕಂದ ನಿಲ್ಲಿಸುವ ಸಂತರ ಮೆಚ್ಚಿನ ವಾದಿ ರಾಜೇಂದ್ರ ಮುನಿ ಪಂತಾದಿ ಬೆಳಿದ ಪದವೀದು ಶ್ರೀಯರ ಸಹಾಯವದನ ಪ್ರಿಯವಾದಿ ರಾಜ ರಾಯ ರಚಿಸಿದ ಪದವೀದು ಆಯುಷ್ಯ ಭವಿಷ್ಯ ದಿನದನಕ್ಕೆ ಹೆಚ್ಚುವುದು ನೀರಾಸಾಯದಿಂದ ಸುಖೆ ಪಾರು ಬೊಮ್ಮನ ದಿನದಲ್ಲಿ ಒಮ್ಮೊಮ್ಮೆ ಈ ಮದುವೆ ಕ್ರಮದಿ ಮಾಡಿ ವಿನೋದಿಸುವ ನಮ್ಮ ನಾರಾಯಣಿಗೂ ಈ ರೆಮ್ಮ ಗಡಿಗಳಿಗೂ ಅಸುರಮ್ಮ ಹೋನವೇ ನರನಾಟನೆ ಮದುವೆಯ ಮನೆಯಲ್ಲಿ ಈ ಪದವ ಪಾಡಿದರೆ ಮಧುಮಕ್ಕಳಿಗೆ ಮುದಬಹುದು ಮಧುಗಳಿಗೆ ಓಲೆ ಭಾಗ್ಯ ದಿನದನಕ್ಕೆ ಹೆಚ್ಚುವುದು ಮದನನಯ್ಯನ ಕೃಪೆಯಿಂದ ಶೋಭಾನ ವೆನ್ನೀರೇ ಸುರಳು ಸುಭಗನಿಗೆ ಶೋಭಾನ ವೆನ್ನಿ ಸುಗುಣನಿಗೆ ಶೋಭಾನ ವೆನ್ನೀರೇ ತ್ರಿವಿಕ್ರಮ ರಾಯನಿಗೆ ಶೋಭಾನ ವೆನ್ನಿ ಸುರಪ್ರಿಯಗೆ ಶೋಭಾನೆ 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 ಶೋಭಾನೆ